ಅವರು ಮುಸ್ಲಿಮ್, ಇಸ್ಲಾಂ ಧರ್ಮದವರು ಅವರು. ಆಮೇಲೆ ಒಂದು ವಾರ ಆದಮೇಲೆ ಗೊತ್ತಾಯಿತು ಶೂಟಿಂಗ್ ಶುರು ಆಗಿದೆ, ಆರ್ತಿ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ ಅಂತ ಶುರು ಆಯಿತು. ಏನು ಕಾರಣ ಏನು ಅಂತ ನನಗೆ ಗೊತ್ತಿಲ್ಲ. ಅಯ್ಯೋ, ನಾನು ಅವ್ರ ಜೊತೆ ಹೀರೋಯಿನ್ ಆಗಿ ಮಾಡಬೇಕಲ್ಲ ಹಾಗೆ ಹೇಳಿದ್ದು ನಾನು. ಅಲ್ಲ, ನಿಜ ಹಾಗೆ ಹೇಳಿದ್ದು. ಹಾಂ, ಅದು ಬಿಡಿ, ನೀವು ಅದು ಬಿಡಿ. ಆ ಟೈಮ್ನಲ್ಲಿ ನಮ್ಮ ತಂದೆಗೆ ದೊಡ್ಡ ಹಾರ್ಟ್ ಅಟ್ಯಾಕ್ ಆಯಿತು. ಒಬ್ಬರು ತುಂಬ ನನಗೆ ಪ್ರೆಸೆಂಟೇಷನ್ ಕೊಡ್ತಾಯಿದ್ರು, ಅವರೇ ನನ್ನ ಯಜಮಾನರಾಗಿದ್ದರು. ಆಮೇಲೆ ನಾನು ಅದೇ ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ ಸಂದೀಪ್, ಎವ್ರಿಥಿಂಗ್ ಶುಡ್ ಬಿ ಓಪನ್. ಆಮೇಲೆ ಆವಾಗ ಒಂದು ಲೆಟ್ರ್ ಹೋಗೋಕ್ಕೆ 15 ದಿನ, ಅಲ್ಲಿಂದ ಬರೋಕ್ಕೆ ಒಂದು 15, ಒಂದು 1.5 ತಿಂಗಳಿನಲ್ಲಿ ಒಂದು ದೊಡ್ಡ ಪಾರ್ಸೆಲ್ ಬಂತು. ಮದುವೆ ಆದರೆ ನಾನು ಮದುವೆ ಆಗ್ತೀನಿ ಅಂದರು ಅವರು. ಹಾಗೆ ಕೇಳಿದ್ದು, ನಿಮಗೆ ಬೇಡ ಜಾತಿ ಸ್ವಲ್ಪ ಇದೆಯಲ್ಲ ಹೇಗೆ ಏನು ಅಂತ ನಮ್ಮ ಅಣ್ಣನಿಗೆ ಇತ್ತು. ಯಾಕೆಂದರೆ ಅವ್ರಿಗೂ ಭಯ ಇರ್ತಿ, ಇದು ಬೇರೆ ಅದು ಬೇರೆ, ಹಿಂದೂನ ಮದುವೆ ಆಗಿದ್ದಾರೆ, ಇದು ಫಿಲಿಮ್ ಆ್ಯಕ್ಟ್ರನ ಮದುವೆ ಆಗಿದ್ದಾರೆ, ಹೆಂಗಿರ್ತಾರೋ ಏನು. ಆಶ್ಚರ್ಯ ಆಯಿತು, ಇದೇನಪ್ಪ ಹಿಂಗಾಯಿತು, ನಮ್ಮದು ತಪ್ಪಿದೆ. ನಾನು ಆವಾಗ ನಮ್ಮ ಮನೇಲಿ ಫೋನ್ ಇರಲಿಲ್ಲ, ಎಲ್ಲೂ ಇಲ್ಲ, ನಾವು ನೆಕ್ಸ್ಟ್ ಡೇ ಆದರೂ ಕೇಳಬೇಕಾಗಿತ್ತು. ನಮಗೆ ರೂಢಿ ಇಲ್ಲ ಸಂದೀಪ್, ನಮ್ಮ ಮನೆಗೆ ಬರ್ತಾರೆ, ಬುಕ್ ಮಾಡ್ತಾರೆ, ನಮ್ಮ ಕೈನಲ್ಲಿ ಎಷ್ಟಾಗುತ್ತೆ ನಾವು ಮಾಡ್ತೀವಿ. ಇದು ನಮಗೆ ಬಂದಿಲ್ವಲ್ಲ, ಬೇಜಾರು ತುಂಬ ಆಯಿತು. ಯಾಕೆ ಬಂದಿಲ್ಲ, ಇಷ್ಟೆಲ್ಲ ಮಾಡಿ ಬಂದೇ ಇಲ್ವಲ್ಲ, ಯಾಕೆ ಏನಾಯಿತು ಅಂತ ಹೇಳಿ ನಾವು ನೆಕ್ಸ್ಟ್ ಡೇ ಎಸ್ ಟಿ ಡಿ ಬೂತ್ನಲ್ಲಾದರೂ ಒಂದು ಹೈಲೆನ್ಸ್ಗೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಇಲ್ಲ ಮಾಡಿಲ್ಲ, ಸತ್ಯ ಹೇಳ್ತೀನಿ, ಅದು ವಿಚಾರಣೆ ಕೂಡ ಮಾಡಿಲ್ಲ. ಬೇಜಾರಾಯಿತು, ಏನಾಯಿತು, ಅವ್ರು ಬರಬೇಕಾಗಿತ್ತಲ್ಲ, ಬಂದಿಲ್ವಲ್ಲ. ನಾವು ಮತ್ತೆ ಅದರದ್ದು ಅದು ಫಾಲೋ ಅಪ್ಪೇ ಮಾಡಿಲ್ಲ. ಆಮೇಲೆ ಒಂದು ವಾರ ಆದಮೇಲೆ ಗೊತ್ತಾಯಿತು ಶೂಟಿಂಗ್ ಶುರು ಆಗಿದೆ, ಆರ್ತಿ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ ಅಂತ ಶುರು ಆಯಿತು. ಏನು ಕಾರಣ ಏನು ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಒಂದು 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 ತಿಂಗಳಾಗಿಲ್ಲ, ರಾಮಸ್ವಾಮಿಯವರು ಮನೆಗೆ ಬಂದರು. ರಾಮಸ್ವಾಮಿ ಅಂದರೆ ಬಡವರ ಬಂದು ಪ್ರೊಡ್ಯೂಸರು, ಬಡವರ ಬಂದು ಪ್ರೊಡ್ಯೂಸರ ರಾಮಸ್ವಾಮಿಯವರು ಮನೆಗೆ ಬಂದರು. ರಾಜ್ಕುಮಾರ್ ಪ್ರೊಡಕ್ಷನ್ಸೇ ಅದು. ನಾನು ಮಾಡ್ತಿದ್ದೆ ಮೊದಲು, ತಂಗಿ ಮಾಡಿದ್ದೀನಿ, ಫ್ರೆಂಡ್ ಮಾಡಿದೆ, ಎಲ್ಲ ಮಾಡಿದ್ದೀನಿ. ಅಂದರೆ ಇಂಪಾರ್ಟೆಂಟ್, ತುಂಬ ಚಿಕ್ಕ ಚಿಕ್ಕದ ಮಾಡಿಲ್ಲ, ದೊಡ್ಡ ಕ್ಯಾರೆಕ್ಟರ್ಸೇ ಮಾಡಿರೋದು ಫಸ್ಟ್ ಅಂತ ಹೇಳಿ ಅದಕ್ಕೆ ಅವರು ಬಂದು ಹೇಳಿದರು, ನಿಮ್ಮನ್ನು ಸೈನ್ ಮಾಡ್ತಾ ಇದ್ದೀನಿ ಸರ್, ಯಾವ ಪಿಕ್ಚರು ಅಂತ ಕೇಳಿದೆ. ಇದು ಬಂದು ಬಡವರ ಬಂದು, ಬಡವರ ಬಂಧುನಲ್ಲಿ ರಾಜ್ಕುಮಾರ್ ಹೀರೋ ಅಂತ ಹೇಳಿದ್ರು. ಆಗ ನನಗೆ ಗೊತ್ತಾಯಿತು ರಾಜ್ಕುಮಾರ್ ಹೀರೋನಲ್ಲಿ ಅದರ ಜಯಮಾಲಾ ಹೀರೋಯಿನ್ ಅಂತ ಬಂದಿತ್ತು ಅದು ಪೇಪರ್ನಲ್ಲಿ. ಹಾಂ, ಜಯಮಾಲಾ ಹೀರೋಯಿನ್ ಅಂತ ಬಂದಿತ್ತು. ನಾನು ಹೇಳಿದೆ, ಸರ್ ಜಯಮಾಲಾ ಅಲ್ವಾ ಹೀರೋಯಿನು? ಹೌದು, ಜಯಮಾಲಾ ಹೀರೋಯಿನು, ನೀವು ರಾಜ್ಕುಮಾರ್ ತಂಗಿಯಾಗಿ ಮಾಡ್ತಾ ಇದ್ದೀರಾ ಅಂತ. ಹಾಂ, ಅಯ್ಯೋ, ನಾನು ಅವ್ರ ಜೊತೆ ಹೀರೋಯಿನ್ ಆಗಿ ಮಾಡಬೇಕಲ್ಲ ಹಾಗೆ ಹೇಳಿದ್ದು ನಾನು. ಅಲ್ಲ, ನಿಜ ಹಾಗೆ ಹೇಳಿದ್ದು. ಯಾಕೆಂದರೆ ನಾನು ರಾಜನ, ನಾನು ಅವ್ರಿಗೆ ಹೇಳಿದೆ, ನನ್ನ ಮನಸ್ಸಿನಲ್ಲಿ ಏನೂ ಇರೋದಿಲ್ಲ, ನಾನು ಹಾಗೆ ಹೇಳಿಬಿಡ್ತೀನಿ. ಹಾಂ, ನನ್ನ ಸ್ವಭಾವನೇ ಹಾಗೆ. ಅದಕ್ಕೆ ನಾನು ಹೇಳಿದೆ, ಅಯ್ಯೋ, ನಾನು ಅವರು ಹೀರೋಯಿನ್ ಜೊತೆ ಬುಕ್ ಮಾಡಿದ್ದು, ನನಗೆ ಕರೆದಿದ್ದರು, ಪಾರ್ವತಕ್ಕ ಕರೆದಿದ್ದರು, ಎಲ್ಲ ಫಿಕ್ಸ್ ಆಯಿತು, ನಾನು ಅದೆಲ್ಲ ಅವ್ರಿಗೆ ಗೊತ್ತು. ಹಾಂ, ಅದು ಬಿಡಿ, ನೀವು ಅದು ಬಿಡಿ. ರಾಮಸ್ವಾಮಿ ಅವರು ಹೇಳಿದ್ರು, ನೀವು ಅದು ಬಿಡಿ, ನೀವು ಇದು ಮಾಡಿ, ರಾಜ್ಕುಮಾರ್ ತಂಗಿ ಬಡವರ ಬಂದು ಮಾಡಿ ಅಂತ ಹೇಳಿದ್ರು. ನಾನು ಒಂದೇ ಹಠ, ಇಲ್ಲ, ನನಗೆ ಇಷ್ಟ ಮಾಡೋದು ಅವ್ರ ಜೊತೆ ನೀ ಮಾಡೋದು. ಆದರೆ ಹೀರೋಯಿನ್ ಆಗಿ ಕರೆದಿದ್ರಲ್ಲ, ಅವರು ನನಗೆ ಮೊದಲು ಕರೆದಿಲ್ಲ ಅಂದರೆ ನಾನು ಮಾಡ್ತಿದ್ದೆ. ಅವರು ನನಗೆ ಒಂದು ಆಸೆ ಬಂತು, ಈಗ ಹೀರೋಯಿನ್ ಆಗಿ ಕರೆದಿದ್ರಲ್ಲ, ನನಗೂ ಮಾಡೋಕ್ಕೆ ತುಂಬ ಇಷ್ಟ ಇತ್ತು. ಹೀರೋಯಿನ್ ಆಗಿ ಕರೆದಿದ್ರಲ್ಲ, ಅದೇ ಅದೇ ನಮ್ಮ ತಂದೆ ತಾಯಿ ಯಾವುದಕ್ಕೂ ಹೇಳಲ್ಲ ಅವ್ರಿಗೆ, ಇದು ನನ್ನ ಇಷ್ಟನೇ. ನಾನು ಮೊದಲೇ ಹೇಳಿದ್ದಲ್ಲ ನಿಮಗೆ ಸಂದೀಪ್, ಅವ್ರಿಗೆ ನನ್ನ ಇಷ್ಟನೇ. ಅದಕ್ಕೆ ನೀವು ನಮ್ಮ ತಂದೆಯವರು ನನಗೆ ಬಿಟ್ಟಿದ್ದು, ನಾನು ಒಂದೇ ಹಠ ಒಂದೇ ಹಠ. ಅವರು ತುಂಬ ಒಂದು 2-3 ಗಂಟೆ ಕೂತಿದ್ರು ನಮ್ಮ ಮನೆಯಲ್ಲಿ. ಬ್ಯಾಗ್ ಇತ್ತು ಹಿಂಗೆ, ಅಡ್ವಾನ್ಸ್ ಅಮೌಂಟು ಇತ್ತು.
ನಾನು ಒಂದೇ ಹಠ, ನಾನು ಯಾಕೆ ನೀವು ಮಾಡ್ತಾ ಇಲ್ಲ, ಅವ್ರು ಎಲ್ಲರೂ ಕಾಯ್ತಾ ಇದ್ದಾರೆ ಅವ್ರ ಜೊತೆ ಚಿಕ್ಕ ಪಾತ್ರ ಮಾಡೋಕ್ಕೆ. ಹೌದು ನಾನು ಕಾಯ್ತೀನಿ, ನನಗೂ ತುಂಬ ಇಷ್ಟ, ತಂಗಿಗೆ ಇರೋ ಬೆಲೆ ಹೀರೋಯಿನ್ಗೆ ಇರೋಲ್ಲ ಅಂದರು. ಅದು ಹೇಳಿದ್ರು ಅವರು, ತಂಗಿನ ಯಾವಾಗಲೂ ನೆನಪು ಮಾಡ್ತಾರೆ, ಹೀರೋಯಿನ್ ಅಷ್ಟು ಒಂದು ಗ್ಲಾಮರ್ಗೆ ಅದು ಇದು ಎಲ್ಲ ಮಾಡ್ತಾರೆ, ಒಳ್ಳೆ ಕ್ಯಾರೆಕ್ಟ್ರು ಬೇರೆ ಅಂತ ಹೇಳಿದ್ರು. ಇಲ್ಲ ನನಗೂ ಇಷ್ಟ ಮಾ ಇದಕ್ಕೆ, ಆದರೆ ಅವರು ನಾನು ಒಂದೇ ಹಠ, ರಾಜ ನನ್ನ ರಾಜ ಹೀರೋಯಿನ್ದು ಅದೇ ಒಂದು ಹಠ ಹಿಡ್ಕೊಂಡಿದ್ದೆ ಫೈನಲ್ ಅಂತ ಕೇಳಿದ್ರು. ನಮ್ಮ ತಂದೆಯವ್ರಿಗೂ ಹೇಳಿದ್ರು, ಹೇಳಿ ಇವಳಿಗೆ ಅಂತ ಹೇಳಿ. ಇಲ್ಲ ಅವ್ರದ್ದು ಅವ್ರದ್ದೇ, ಅವ್ರಿಗೆ ಇಷ್ಟ ಆಗಬೇಕಲ್ಲ, ಅವರೇ ಮಾಡಬೇಕಲ್ಲ ಅಂತ ನಮ್ಮ ತಂದೆಯವರು ಅಂತ ಹೇಳಿ ಲಾಸ್ಟ್ ವರ್ಡ ಅಂತ ಕೇಳಿದ್ರು ಅವರು, ರಾಮಸ್ವಾಮಿಯವರು ಫೈನಲ್ ವರ್ಡ ಅಂತ ಕೇಳಿದ್ರು. ಹಾಂ ಸರ್, ನಾನು ಅವ್ರ ಜೊತೆ ತಂಗಿಯಾಗಿ ಮಾಡೋ, ನನಗೆ ಹೀರೋಯಿನ್ ಆಗಿ ಮಾಡಬೇಕು, ಹೀರೋಯಿನ್ ಮಾಡ್ಬೋದು ಈಗ ಇದು ತಂಗಿ ಮಾಡಿ ಅಂತ ಹೇಳಿದ್ರು. ನಾನು ಇಲ್ಲ, ಫಸ್ಟೇ ಹೀರೋಯಿನ್, ಫಸ್ಟೇ ನಾವು ತಂಗಿ ಮಾಡಿದರೆ ಯಾವಾಗಲೂ ತಂಗಿಯಾಗಿ ಇದ್ಬಿಡ್ತೀವಿ, ಹಾಗೆ ಇದೆಯಲ್ಲ ಒಂದು ಸ್ಟ್ಯಾಂಪ್ ಆಗುತ್ತಲ್ವಾ ಫೀಲ್ಡ್ನಲ್ಲಿ ಅಂತ ಹೇಳಿ ಹಾಗೆ ನಾನು ಅದೊಂದು ಬಂತು ನನಗೆ ರಾಜ್ಕುಮಾರ್ ಜೊತೆ, ಅದು ನಾನು ಹೇಳಿದ್ದೀನಿ. ಅದಾದ್ಮೇಲೆ ನಾನು ಫೀಲ್ಡ್ನಲ್ಲಿ ಇರಲಿಲ್ಲ ಅದು. ಆಮೇಲೆ ಏನಾಯಿತು, ನಾನು ಯಾವುದೋ ಒಂದು ಪಿಕ್ಚರ್ಗೆ ಹೋಗಿದ್ದೆ, ಡಬ್ಬಿಂಗ್ಗೆ ಯಾವುದೋ ಹೋಗಿದ್ದೆ ನಾನು ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ. ಆವಾಗ ಉದಯ್ ಶಂಕರ್ ಇದ್ದರು ಮೇಲೆ, ಡಬ್ಬಿಂಗ್ ಥಿಯೇಟರ್ನಲ್ಲಿ ಉದಯ್ ಶಂಕರ್ ಇದ್ದರು. ಉದಯ್ ಶಂಕರ್ ಇದ್ದರು, ಯಾಕೆ ಜಯಲಕ್ಷ್ಮಿ ನೀವು ಮಾಡಿಲ್ಲ, ತಂಗಿ ರೋಲ್ ಮಾಡಬೇಕಾಗಿತ್ತಲ್ವಾ ಅಂತ ಕೇಳಿದ್ರು ಉದಯ್ ಶಂಕರು. ಹಾಂ ನಾನು ಹೇಳಿದೆ, ಇಲ್ಲ ಸರ್ ನನಗೆ ನೀವೇ ಇದ್ರಲ್ವಾ ಹೈಲ್ಯಾಂಡ್ಸ್ ಹೋಟೆಲ್ನಲ್ಲಿ, ಅವರಿದ್ದರು ಆವತ್ತು ನನಗೆ ಹೀರೋಯಿನ್ ಆಗಿ ಕರೆದಿದ್ರಲ್ಲ, ಎಲ್ಲಿ ಯಾರೂ ಅದ್ರ ಬಗ್ಗೆ ಮಾತೇ ಆಡಲಿಲ್ಲ. ಹೌ ಅದು ಬಿಡಿ, ಅವರು ಹೇಳಿದ್ರು ಅದು ಬಿಡಿ, ನೀವು ಇದು ಮಾಡಬೇಕಾಗಿತ್ತು. ಇಲ್ಲ ನಾನು ಅವ್ರ ಜೊತೆ ಹೀರೋಯಿನ್ ಆಗಿ ಮಾಡಬೇಕು ಅಂತ ಆಸೆ ಇದೆಯಲ್ಲ, ಈ ತಂಗಿಯಾದರೆ ಮತ್ತೆ ನಾನು ಹೀರೋಯಿನ್ ಆಗಿ ಮಾಡೋಕ್ಕಾಗಲ್ಲ ಅಂದೆ. ಇಲ್ಲ ಆ ಥರ ಹೇಳಬೇಡಿ, ಮತ್ತೆ ಅವರು ಎಕ್ಸಾಂಪಲ್ ಕೊಟ್ಟರು ನನಗೆ ಇನ್ನೂ ನೆನಪಿದೆ. ಏನು ಎಕ್ಸಾಂಪಲ್ ಕೊಟ್ಟರು ಗೊತ್ತಾ, ಜೀನತಮ್ಮನ್ ದೇವಾನಂದ್ ಜೊತೆ ತಂಗಿಯಾಗಿ ಮಾಡಿಲ್ವಾ ಹರೇ ರಾಮ ಹರೇ ಕೃಷ್ಣದಲ್ಲಿ, ಅವರು ಆಮೇಲೆ ದೇವಾನಂದ್ಗೆ ಹೀರೋಯಿನ್ ಆಗಿಲ್ವಾ, ಹಿಂಗೆ ಅವರು ನನಗೆ ಎಕ್ಸಾಂಪಲ್ ಕೊಟ್ಟರು ಉದಯ್ ಶಂಕರ್ ಅವರು. ಹಾಂ ಇದು ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಮಾಡಬೇಕಾಗಿತ್ತು, ಅದೇನೋ ಆಯಿತು ಹಿಂಗೆ ಆಗಿ, ಹಾಗೆ ಮಾತುಕತೆಯಾಗಿ ಅದು ಹಾಗೆ. ಅದಾದ ನಂತರದಲ್ಲಿ ಸುಮಾರು 20 ವರ್ಷ ನೀವು ಇಂಡಸ್ಟ್ರಿಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ನಮ್ಗೆ ಯಾರಿಗೂ ಕೂಡ. ಹೌದು ಹೌದು, ದಿಡಿ ಅಂತ ಆಯಿತು. ಏನು ಎತ್ತ ಏನೆಲ್ಲ ಬದಲಾವಣೆಗಳಾಯಿತು? ತುಂಬ ಬದಲಾವಣೆ ಆಯಿತು, ನನ್ನ ಲೈಫೇ ಚೇಂಜ್ ಆಯಿತು. ನಾನು ಯಾಕೆಂದರೆ ನನಗೆ ಫಸ್ಟು ನನಗೆ ತುಂಬ ಇಂಪಾರ್ಟೆನ್ಸ್ ಆಗಿ ನಾನು ಹೇಳಿದ್ನಲ್ಲ, ನಾನು ಯಾರ ಹತ್ರನೂ ಹೋಗಿಲ್ಲ, ನನಗೆ ಬಂದು ಬರೋದು ನಾನು ಇದು ಮಾಡ್ತಾಯಿದ್ದೆ, ಇಂಟ್ರೆಸ್ಟಿಂದಾನೇ ಮಾಡ್ತಾಯಿದ್ದೆ. ನಮ್ಮ ಯಾವುದಾದ್ರೂ ಕನ್ನಡ ಕಲಿಯೋಕ್ಕೆ ಶುರು ಮಾಡಿದೆ, ಕನ್ನಡ ಎಲ್ಲ ಪಿಕ್ಚರ್ಸ್ನಲ್ಲಿ ನನ್ನದೇ ಮಾತು. ಅದಕ್ಕೆ ನಾನು ಈಗಲೂ ಅಭಿಮಾನಿಗಳು ನನ್ನ ಧ್ವನಿಯಿಂದ ನನ್ನನ್ನು ಗುರುತು ಹಿಡಿತಾರೆ. ಮುಖ ಚೇಂಜ್ ಆಗಿದೆ, ಧ್ವನಿ ನಂದು, ನಿಮ್ಮ ಧ್ವನಿ ಅದೇ ಥರ ಇದೆ, ನಿಮ್ಮ ಧ್ವನಿ ಇಂದ ನನಗೆ, ಯಾಕೆಂದರೆ ಆವಾಗೆಲ್ಲ ನನ್ನದೇ ಧ್ವನಿ ಇತ್ತು. ಮೋಸ್ಟ್ ಪಿಕ್ಚರ್ ಒಂದು ಎರಡು ಡಬ್ ಮಾಡಿರ್ಬೋದು, ಅದು ಯಾವುದು ಟೈಮ್ ಬೇರೆ ಶೂಟಿಂಗ್ ಮಾಡೋದರಿಂದ ಎಲ್ಲ ದೇವರ ಕಣ್ಣು ಆಗಲಿ, ಬಯಲುದಾರಿ ಆಗಲಿ, ಕಳ್ಳ ಕುಳ್ಳ ಆಗಲಿ, ಬೆಸೋಗಿ ಆಗಲಿ, ಎಲ್ಲ ನನ್ನದೇ ಧ್ವನಿ. ಆವಾಗ ಏನಾಯಿತು, ಹೀಗೆ ಮಾಡ್ತಾ ಇರುವಾಗ ಕಳ್ಳ ಕುಳ್ಳ ಟೈಮ್ನಲ್ಲಿ ನಮ್ಮ ತಂದೆಯವ್ರಿಗೆ ಒಂದು ಸಲ ಹಾರ್ಟ್ ಅಟ್ಯಾಕ್ ಬಂತು. ನಾವು ಮೆಡ್ರಾಸಿಂದ ಯಾವುದೊಂದು ಶೂಟಿತ್ತು ಬ್ಯಾಲೆನ್ಸು, ನಾವು ಮೆಡ್ರಾಸ್ನಲ್ಲಿ ಶೂಟಿಂಗ್ ಹೋಗಿದ್ವಿ, ಅಲ್ಲಿಯಿಂದ ಬಂತು ಹೀಗೆ. ಆವಾಗ ಒಂದು ಹಾರ್ಟ್ ಅಟ್ಯಾಕ್ ಆಯಿತು, ಒಂದು ಮೆಲ್ಡ್, ಆಮೇಲೆ ಸುಧಾರಿಸ್ಕೊಂಡ್ರು. ಮೊದಲೊಂದು ಸಲ ಲೈಟಾಗಿ ಬಂದಿತ್ತು. ಅಷ್ಟು ಮಧ್ಯದಲ್ಲಿ ನನಗೆ ಬಾಲಚಂದ್ರ ಅವ್ರು ಕರೆದಿದ್ದಾರೆ, ಅದಕ್ಕೆ ನಾನು ತಮಿಳು ಕಲ್ತಿದ್ದೀನಿ, ತಮಿಳ್ ನಿಮ್ಮದು ಎಲ್ಲ ಕರೆಕ್ಟ್ ಇದೆ, ತಮಿಳ್ ಭಾಷೆ ತುಂಬ ಕಲಿಬೇಕು ಅಂತ ಹೇಳಿ ತಮಿಳ್ ಟ್ಯೂಷನ್ಗೂ ನಮ್ಮ ತಂದೆಯವರು ಹಾಕಿದರು ನನಗೆ. ತಮಿಳ್ ಪಿಕ್ಚರ್ಗೆ ಅವ್ರಿಗೆ ಡೈಲಾಗ್ ತುಂಬ ಇಂಪಾರ್ಟೆನ್ಸ್ ಇದೆ, ಅದು ತಮಿಳು ಕಲಿತೆ. ಆಮೇಲೆ ತೆಲುಗುನಲ್ಲಿ ಸೂತ್ರದ ಬೊಂಬೆ ಅಂತ ಒಂದು ಪ್ರೊಡಕ್ಷನ್ ಮಾಡಿದೆ, ಪದ್ಮಾಲಯ ಪಿಕ್ಚರ್ಸು, ಅದರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ನಾನು. ಅದರಲ್ಲಿ ಮೂರು ಹೀರೋ ಮೂರು ಹೀರೋಯಿನ್ ಇದ್ದರು, ನಮ್ಮ ತಮಿಳ್ ಮಂಜುಳಾ ಇದ್ದರು, ತಮಿಳ್ ಮಂಜುಳಾ ಒಬ್ಬರಿದ್ದರು, ತಮಿಳ್ನಲ್ಲಿ ಮಾಡ್ತಾಯಿದ್ರು, ವಿಜಯ್ ಕುಮಾರ್ ಅವರು ಹೆಂಡತಿಯ, ಈಗ ಅವರಿಲ್ಲ ಹೋಗಿಬಿಟ್ರು ಅವರು. ಆಮೇಲೆ ಉದಯ್ ಚಂದ್ರಿಕಾ ಇದ್ದರು, ಆಮೇಲೆ ನಾನು ಬಂದು ಇವರ ಜೋಡಿ ಅನಿಸುತ್ತೆ, ನಾನು ದ್ವಾರಕೀಶ್, ಚಂದ್ರಶೇಖರ್, ಶ್ರೀನಾಥ್, ಈತ ಮೂರು ಜನ ಇದ್ದರು.
ಆವಾಗ ತೆಲುಗು ಅವರು ಪ್ರೊಡಕ್ಷನ್ಸ್, ಕೃಷ್ಣ ಪ್ರೊಡಕ್ಷನ್ಸ್ ಅವರು, ಪದ್ಮಾಲಯ ಪಿಕ್ಚರ್ಸ್ ಬಂದು ಕೃಷ್ಣ ಹೀರೋದು. ಅವರು ತಮ್ಮ ಹನುಮಂತರಾವ್ ಅಂತ ಒಬ್ಬರಿದ್ದರು. ಅವ್ರು ಹೇಳಿದ್ರು ತೆಲುಗುನಲ್ಲಿ ಮಾಡಿಸೋಣ ನಿಮಗೆ ಅಂತ ಹೇಳಿ ಅದರಲ್ಲೂ ನನಗೆ ಹೇಳಿದ್ರು ತೆಲುಗು ಕಲ್ತ್ಕೊಳ್ಳಿ ಅಂತ. ಸ್ವಲ್ಪ ತೆಲುಗೂ ಕಲ್ತ್ಕೊಂಡೆ. ಹೀಗೆ ಒಂದೊಂದು ಭಾಷೆಗಳು ಕಲಿಯೋದು ಒಳ್ಳೇದಲ್ವಾ. ಈಗ ತೆಲುಗು ಓದೋದು ನನಗೆ ಸ್ವಲ್ಪ ಬರುತ್ತೆ, ಮಾತಾಡೋಕ್ಕು ಸ್ವಲ್ಪ ಬರುತ್ತೆ. ಇದೆಲ್ಲ ಆವಾಗ ನಾನು ಅಷ್ಟು ಬೇಗ ಬಿಡ್ತೀನಿ, ತುಂಬ ಚಿಕ್ಕವಳೇ ಆಗಿದ್ದೆ ನಾನು, 20-21 ಇಯರ್ಸೇ ಆಗಿದ್ದೆ. ಯಾಕೆಂದರೆ ನಾನು ಶುರು ಮಾಡಿದ್ದೆ ಚಿಕ್ಕವಳಾಗಿ, 16 ಇಯರ್ಸ್ ಸೀತಿ, ತುಂಬ ಚಿಕ್ಕವಳಾಗಿದ್ದೆ. 1978 ನಾನು ಎಷ್ಟು ಒಂದು 20-21 ಆಗಿಲ್ಲ ಅಷ್ಟೇ ಇದ್ದಿದ್ದು ನಾನು. ಆ ಟೈಮ್ನಲ್ಲಿ ನನ್ನ ತಂದೆಗೆ ದೊಡ್ಡ ಹಾರ್ಟ್ ಅಟ್ಯಾಕ್ ಆಯಿತು. ತುಂಬ ನನಗೆ ತುಂಬ ಫ್ಯಾನ್ ಲೆಟ್ರಸ್ ಬರ್ತಾಯಿತ್ತು ಆವಾಗೆಲ್ಲ, ಸೌದಿಯಿಂದ ಬರ್ತಾಯಿತ್ತು, ದುಬೈಯಿಂದ ಬರ್ತಾಯಿತ್ತು, ನಮ್ಮ ಕರ್ನಾಟಕದಿಂದ ಬರ್ತಾಯಿತ್ತು, ಪ್ರೆಸೆಂಟೇಷನ್ ಬರುತ್ತಾ ಇತ್ತು ನನಗೆ. ಈ ಥರ ನನಗೆ ಚಿನ್ನದ ಉಂಗುರಗಳು ನನ್ನ ಹೌದು ಹೌದು ನಿಜ ಅದೆಲ್ಲ ಬರ್ತಾಯಿತ್ತು. ಮದುವೆ ಬಗ್ಗೆ ಎಲ್ಲ ಕೇಳ್ತಾ ಇದ್ರು. ಇಲ್ಲ ಇವಾಗ ನಾನು ಇನ್ನೂ ಮಾಡಬೇಕು, ಏನೂ ಮಾಡಿಲ್ಲ ಇನ್ನೂ, ಅದು ಬೇರೆ ಇನ್ಸ್ಟಿಟ್ಯೂಟ್ ಹೋಗಿ ಬಂದಿದ್ದೀನಿ, ಇನ್ನು ಮಾಡೋಕ್ಕೆ ಇದೆ ಅಂತ ಹೇಳಿ. ನನಗೆ ಕನ್ನಡ ಫೀಲ್ಡ್ ತುಂಬ ಇಷ್ಟ ಆಗಿತ್ತು. ಕನ್ನಡ ಫೀಲ್ಡ್ ವಾಸ್ ವೆರಿ ನೈಸ್. ನಾನು ಯಾಕೆಂದರೆ ಮಲಯಾಳಂನಲ್ಲಿ ಒಂದು ಸಲ ನನಗೆ ಕರ್ಕೊಂಡು ಹೋಗಿದ್ದರು, ನನಗೆ ಆ ವಾತಾವರಣ ಇಷ್ಟ ಆಗಲಿಲ್ಲ ಆ ಟೈಮ್ನಲ್ಲಿ. ನನ್ನ ಬ್ಯಾಡ್ ಲಕ್ಕೋ ಏನೋ ಮಾಡಿಕೊಂಡು ಬಂದೆ. ಆಮೇಲೆ ಕನ್ನಡನೇ ನಾನು ಮೋಸ್ಟ್ಲಿ ಮಾಡಿದ್ದೀನಿ. ಯಾ ಮೋಸ್ಟ್ಲಿ ಅಲ್ಲ, 99% ಕನ್ನಡನೇ, ಬೇರೆ ಯಾವುದೊಂದು ಹಿಂದಿ ಸೀರಿಯಲ್ ಮಾಡಿದ್ದೀನಿ. ಒಂದು ತುಳುನು ಕರ್ನಾಟಕಕ್ಕೆ ಸೇರಿದ್ದಲ್ವ, ಬೇರೆ ಯಾವುದಕ್ಕೆ ಸ್ವಲ್ಪ ಆದರೂ ಒಂದು ಜನ ಗುರುತಿದ್ದಾರೆ ಅಂದರೆ ಕರ್ನಾಟಕದಲ್ಲೇ ಗೊತ್ತಿದ್ದಾರೆ. ಅದಕ್ಕೆ ನಾನು ನಿಜವಾಗ್ಲೂ ಏನೋ ಒಂದು ಋಣ ಅನಿಸುತ್ತೆ, ಯಾಕೆಂದರೆ ಟಚ್ ಇರಲಿಲ್ಲ. ನಾನು ಹೇಳಿದ್ನಲ್ಲ ಮೊದಲಿಂದ ನನಗೆ ಇದರಲ್ಲಿ ಎಷ್ಟಾದರೂ ಮಾಡಿದ್ದೀನಿ ಅಂದರೆ ನನಗೆ ಅದು ಇಟ್ಸ್ ಮೈ ಲಕ್. ಹಾಗೆ ನಮ್ಮ ತಂದೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತಲ್ಲ, ನಮ್ಮ ತಂದೆಯವರೇ ಬರ್ತಾಯಿದ್ರು, ಎಲ್ಲರೂ ಹೇಳೋರು ಆವಾಗ. ಯಾಕೆಂದರೆ ಆವಾಗೆಲ್ಲ ನಾವೊಬ್ಬರೇ ಹೋಗ್ತಾ ಇರಲಿಲ್ಲ, ಜೊತೆಯಲ್ಲಿ ಒಬ್ಬರು ಬರ್ತಾಯಿದ್ರು. ನಮ್ಮ ತಂದೆಯವರು ಎಲ್ಲದಕ್ಕೆ ಮೇಕಪ್ ಸೆಟ್, ಮೇಕಪ್ ಮಾಡೋವಾಗ ಕೂತ್ಕೋತಾಯಿದ್ರು, ಸೆಟ್ನಲ್ಲಿ ಕೂತ್ಕೊಳ್ತಾಯಿದ್ರು. ಎಲ್ಲರೂ ಹೇಳೋರು ಜಯಲಕ್ಷ್ಮಿ ಬಾಡಿ ಗಾರ್ಡ್, ಅವ್ರು ಬಂದ ತಕ್ಷಣ ಗೊತ್ತಾಗುತ್ತೆ ಜಯಲಕ್ಷ್ಮಿ ಇಸ್ ಕಮಿಂಗ್ ಅಂತ ಹೇಳಿ. ಒಂಥರ ಬಾಡಿ ಗಾರ್ಡ್ ಥರ ಹಾಗೆ ನಾನು ಇದು ಮಾಡ್ತಾಯಿದ್ದೆ. ಆ ದೊಡ್ಡ ಹಾರ್ಟ್ ಅದೇ ಮೇನ್ ರೀಸನ್ನು ನನಗೆ. ಆವಾಗ ನನಗೆ ಒಬ್ಬರು ತುಂಬ ನನಗೆ ಪ್ರೆಸೆಂಟೇಷನ್ ಕೊಡ್ತಾಯಿದ್ರು, ಅವರೇ ನನ್ನ ಯಜಮಾನರಾಗಿದ್ದರು. ಆಮೇಲೆ AR ಮುಳ್ಕಿ ಅಂತ ಹೇಳಿ ಅವರು ಕನ್ನಡದವರೇ, AR ಮುಳ್ಕಿ ಅವರು. ಹಾಂ, ಅವರು ಮುಸ್ಲಿಮ್, ಇಸ್ಲಾಂ ಧರ್ಮದವರು ಅವರು. ನಮಗೆ ಜಾತಿ ಭೇದ ಇರಲಿಲ್ಲ. ನಿಜ ಹೇಳಬೇಕು ಅಂದರೆ ಜಾತಿ ಭೇದ ಇರಲಿಲ್ಲ. ಚಿಕ್ಕ ವಯಸ್ಸಿಂದಾನೆ ನಾವು ಜಾತಿ ಕೇಳಲಿಲ್ಲ. ನಾನು ಹೇಳಿದ್ನಲ್ಲ ನಮ್ಮ ತಂದೆ ಅವರು ಏರ್ಫೋರ್ಸ್ನಲ್ಲಿದ್ದರು, ಜಾತಿ ಭೇದ ಇಲ್ಲ, ಏನು ಭೇದ ಇಲ್ಲ ಅಂತ ಹೇಳಿ. ಆವಾಗ ಅವರು ಬಂದರು, AR ಮುಳ್ಕಿ ಅಂತ ಹೇಳಿ ನಾವು ಜಾತಿ ಕೇಳಿ ಏನು, ನಾವು ಜಾತಿನೂ ಕೇಳ್ತಾ ಇರಲಿಲ್ಲ, ಬರೀ ಫ್ಯಾನ್ಸ್ ಅಲ್ವಾ, ಯಾರೇ ಇರಲಿ ನಾವು ಅವ್ರಿಗೆ ಇದು ಮಾಡಬೇಕಲ್ಲ ಅಂತೇಳಿ. ಪ್ರೆಸೆಂಟೇಷನ್ ಕೊಡೋರು, ನಿಮಗೆ ಏನು ಬೇಕು ಸೌದಿಯಿಂದ ಅಂತ ಕೇಳೋರು. ನಾನು ಹೇಳಿದೆ ನನಗೇನು ಬೇಡ, ಥ್ಯಾಂಕ್ಸ್ ಅಂತ ಹೇಳ್ತಾ ಇದ್ದೆ. ಎಲ್ಲ ನಾ ಏನೇನು ಬರಿತಾ ಇದ್ದೀನಿ ಎಲ್ಲ ಮನೆಯಲ್ಲಿ ಎಲ್ರಿಗೂ ಗೊತ್ತೇ, ನಾನು ಪೋಸ್ಟ್ ಮಾಡ್ತಾ ಇದ್ದೆ, ನಮ್ಮ ತಂದೆಯವ್ರಿಗೂ ಗೊತ್ತು, ಏನೊಂದು ಮುಚ್ಚುಮರೆ ಏನು ಇಲ್ಲ. ಹಾಂ ಹೌದು, ನಮ್ಮ ತಂದೆ ಯಾವಾಗಲೂ ಹೇಳೋದು ನೀವು ಏನು ಮಾಡಿದ್ರು ಬೆಳಕಿನಲ್ಲಿ ಮಾಡಬೇಕು, ಎವ್ರಿಥಿಂಗ್ ಇಸ್ ದಿಸ್ ಸಿನಿಮಾ ಆ್ಯಂಡ್ ಎವ್ರಿಥಿಂಗ್ ಇಸ್ ಇನ್ ಲೈಟ್ಸ್, ಲೈಟ್ಸ್ನಲ್ಲಿ ಮಾಡಿ ಕತ್ತಲಲ್ಲಿ ಏನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ. ನಾನು ಅದೇ ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ ಸಂದೀಪ್, ಎವ್ರಿಥಿಂಗ್ ಶುಡ್ ಬಿ ಓಪನ್ ಅಂತ ಹೇಳಿ. ಏನು ಲೆಟ್ರ್ ಇದೆಯೋ ಏನಿದೆಯೋ ಎಲ್ಲ ನಾನು ತಂದೆಗೆ ಹೇಳಿ, ಆವಾಗ ಅವ್ರು ಕೇಳೋದು ಏನು ಬೇಕು ಏನು ಬೇಕು, ಏನು ಬೇಡ ಅಂತ ಹೇಳಿ. ಆಮೇಲೆ ನಾನು ಮೇಕಪ್ಗೆ ಹೋಗ್ತಾ ಇದ್ದೆ ಅಲ್ಲಿ, ಇದನ್ನು 77 ನಡೆದಿದ್ದು, 77 ನಡೆದಿದ್ದು, ತುಂಬ ಪಿಕ್ಚರ್ಸ್ ಮಾಡ್ತಾ ಇದ್ದೆ ನಾನು ಆವಾಗ 70s ನಡೆದಿದ್ದು. ನನಗೆ ಮೇಕಪ್ ಅವ್ರಿಗೆಲ್ಲ ಹೇಳ್ತಾ ಇದ್ದೆ, ಈ ಥರ ಒಂದು ಅಭಿಮಾನಿ ನನಗೆ ಈ ಥರ ಕೇಳಿ, ಅಯ್ಯೋ ನಿಮಗೆ ಬೇಡ ಅಂದರೂ ನಮಗೆ ಕೊಡಿ, ನಮಗೆ ನಾವು ನಿಮಗೆ ನಾನು ಹೇಳ್ತೀನಿ ಏನೇನು ಮೇಕಪ್ ಮೇಕಪ್ ಹಾಂ ಮೇಕಪ್ಸ್. ಯಾಕೆಂದರೆ ಆವಾಗ ಫಾರಿನ್ ಮೇಕಪ್ ಅಂದರೆ ಫಾರಿನ್ ಏನೂ ಇಲ್ಲ ಇಲ್ಲಿ, ಇಲ್ಲಿ ಒಂದು ಮೆಜೆಸ್ಟಿಕ್ನಲ್ಲಿ ಒಂದು ಹಾಜಿ ಮಸ್ತಾನ್ ಒಂದು ಇದ್ದಿದ್ದು, ಅಲ್ಲೇ ಒಂದು ಫಾರಿನ್ ಐಟಮ್ಸ್ ಬರೋದು.
ಬೇರೆ ಎಲ್ಲೂ ಇಲ್ಲ. ಈ ಥರ ಮಾಲ್ಸ ಗೀಲ್ಸ ಒಂದು ಐಬ್ರೋ ಒಂದು ಐಬ್ರೋ ಅಂತ ಒಂದು ಮಾಡ್ತಾ ಇದ್ದೆ ಆವಾಗ. ಅದು ಕೂಡ ಅದಕ್ಕೂ ನಾನು ಅಲ್ಲಿ ಎಮ್ ಜಿ ರೋಡ್ನಲ್ಲಿ ಒಂದು ಯಾರಪ್ಪ ಚೈನೀಸ್ ಹುಡುಗಿಯರು ಮಾಡೋರು ಅಲ್ಲಿ, ಅದಕ್ಕೋಸ್ಕರ ಅಲ್ಲಿ ಹೋಗಿ ಐಬ್ರೋಸ್ ಮಾಡ್ಕೊಂಡು ಬರ್ತಾ ಇದ್ದೆ. ಇವಾಗ ಬೀದಿ ಬೀದಿನಲ್ಲೂ ಇದೆ, ಅಲ್ಲಿ ಹೋಗಿ ಮನೆಗೆ ಬಂದು ಆ ಥರ ಆಗಿಬಿಟ್ಟಿದೆ ಇವಾಗ. ಅಲ್ಲಿ ಹೋಗಿ ಮಾಡಿಸ್ಕೊಂಡು ಬರೋದು. ನಾವು ಗೋಕುಲದಿಂದ ಅಲ್ಲಿ ಹೋಗೋಕ್ಕೆ 5 ರೂಪಾಯಿ ಆಟೋನಲ್ಲಿ, ಅಲ್ಲಿ ಮಾಡೋಕ್ಕೆ 5 ರೂಪಾಯಿ ಅಷ್ಟಿತ್ತು. ಆದರೆ ಖುಷಿಯಾಗಿದ್ವಿ, ಅದು ಏನೋ ಗೊತ್ತಿಲ್ಲ, ಒಂಥರ ಚೆನ್ನಾಗಿತ್ತು. ಆವಾಗ ಇದೆಲ್ಲ ಬೇಕು ಅಂತ ಹೇಳಿ ಒಂದು ಲಿಸ್ಟ್ ಕೊಟ್ಟರು ನನಗೆ ಮೇಕಪ್ ಆರ್ಟಿಸ್ಟ್ಗಳು, ಅದೆಲ್ಲ ಅವ್ರಿಗೆ ಬರದೆ ಅದು ಎಷ್ಟು ದುಡ್ಡಾಗುತ್ತೆ ಕೊಡ್ತೀನಿ ಅಂತ ಹೇಳಿದೆ ನಾನು. ಅವ್ರು ಹೇಳಿದ್ರು ಅವ್ರು ದುಡ್ಡು ಕೊಡ್ತಾರೆ ಅಂತ ಹೇಳಿ. ಅದಕ್ಕೆ ನಾನು ಏನು ಹೇಳಿದೆ, ಅದು ಎಷ್ಟಾಗುತ್ತೆ ಕೊಡ್ತೀವಿ ಅಂತ ಹೇಳಿ. ಅವ್ರು ಕೊಡ್ತಾರೆ, ನಾನು ಅವ್ರಿಗೆ ಕೊಡ್ತೀನಿ, ಅವ್ರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳಿ. ನೀವು ನಂಬ್ತಿರೋ ಬಿಡ್ತಿರೋ. ಆಮೇಲೆ ಆವಾಗ ಒಂದು ಲೆಟ್ರ್ ಹೋಗೋಕ್ಕೆ 15 ದಿನ, ಅಲ್ಲಿಂದ ಬರೋಕ್ಕೆ ಒಂದು 15, ಒಂದು 1.5 ತಿಂಗಳಿನಲ್ಲಿ ಒಂದು ದೊಡ್ಡ ಪಾರ್ಸೆಲ್ ಬಂತು. ಇಷ್ಟೆಲ್ಲ ಮೇಕಪ್ ಐಟಮ್ಸು ಯಾರು, ಎ ಆರ್ ಮುಲ್ಕಿಯವರು ನನಗೆ ಮದುವೆ ಆಗಿರೋರು ಕಳಿಸಿದ್ದು. ಆವಾಗ ಮದುವೆ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಒಂಥರ ದಿಡಿ ದಿಡಿ ಅಂತ ಆಯಿತು. ನಾನು ಹೇಳಿದ್ದೆ ಅವ್ರಿಗೆ, ಆವಾಗ ಇವರು ಹೇಳಿದ್ರು ದುಡ್ಡು ಪ್ರೀತಿ ವಿಶ್ವಾಸ ಇದ್ದರೆ ದುಡ್ಡು ಬಗ್ಗೆ ಏನು ಕೇಳಬೇಡಿ ಅಂತ ಅವರು ಅಲ್ಲಿಂದ ನಮ್ಮ ಯಜಮಾನರು. ಅವರು ಹಾಗೆ ಧಾರಾಳವಾಗಿದ್ದರು. ನಾನು ಅಯ್ಯೋ ಇದು ಸರಿ, ನಮ್ಮ ತಂದೆಯವರು ಇದು ಸರಿ ಬರಲ್ಲ, ವಾಟ್ ಎವರ್ ಇಟ್ ಶುಡ್ ಬಿ ಪೇಡ್ ಆ್ಯಂಡ್ ಬ್ರಾಟ್ ಅಂತ ಹೇಳಿಬಿಟ್ಟು. ಏನೋ ಅವ್ರು ಕೊಟ್ಟರಲ್ಲ, ನನಗೂ ಅಲ್ಲ ಅದು ಅವ್ರಿಗೆ, ನಾನು ಅವ್ರಿಗೆ ಕೊಟ್ಟೆ. ಅವರು ಹೆಂಗೆ ಹೇಳಿದ್ರು, ನಾನು ಓಪನ್ ಮಾಡಿಲ್ಲ ಸಂದೀಪ್, ಯಾಕೆಂದರೆ ನಾನು ಒಂದು ಪಾರ್ಸೆಲ್ ಬಂದು ಅವ್ರಿಗೆ ಕೊಡಬೇಕಲ್ಲ, ನಾನು ಓಪನ್ ಮಾಡಿದರೆ ಸರಿ ಬರೋದಿಲ್ಲ, ದುಡ್ಡು ಅವ್ರು ಹೇಳಿದ್ರೆ ಅವ್ರು ಕೊಡ್ತೀನಿ ಅಂತ ಹೇಳಿ ನನಗೋಸ್ಕರ ನಾನು ತಂದಿಲ್ಲ. ಮೇಕಪ್ ಆರ್ಟಿಸ್ಟ್ ಯಾರ್ಯಾರೋ ಇದ್ದರು ಅವಾಗ, ಮನ್ಮಧರಾವ್ ಅವರೆಲ್ಲ ಇದ್ದರು, ಕೆಲವರೆಲ್ಲ ಕೇಳಿದರು, ಅವಾಗ ಕೆಲ ಗುಂಪಿತ್ತು ಅವ್ರಿಗೆ. ಆಮೇಲೆ ಅವರೆಲ್ಲ ಹಂಚ್ಕೋತಾರೋ ಏನೋ ಗೊತ್ತಿಲ್ಲ, ಆಗ ದುಡ್ಡು ಹಾಗೆ ಕೊಟ್ಟೆ. ದುಡ್ಡು ಬಗ್ಗೆ ಕೇಳಿದ್ರು ಅವರು, ಇಲ್ಲ ಅವರು ಈ ಥರ ಅವರು ದುಡ್ಡೇ ಬೇಡ ಅಂತಿದ್ದಾರೆ ಪ್ರೀತಿ ವಿಶ್ ಹೌದಾ ಅಂತ ಹೇಳಿ ಅವರು ನನ್ನ ಮುಂದೆ ಓಪನ್ ಮಾಡಿಲ್ಲ, ಅವರು ಪಾರ್ಸೆಲ್ ತಗೊಂಡಿದ್ದರು. ಹಾಗೆ ಮತ್ತೆ ನಮ್ಮ ತಂದೆಯವರು ಹೇಳಿದ್ರು ಬೇಡಪ್ಪ ಇದು ಸರಿ ಬರಲ್ಲ ಅಂತ ಹೇಳಿ. ಆದರೂ ಅವ್ರು ಮತ್ತೆ ಅವ್ರು ಕೇಳಿದ್ರು ಕೇಳಿಲ್ಲ ಅಂದರು ನನಗೆ ಏನಾದರೂ ಒಂದು ಗಿಫ್ಟ್ಸು ಅದು ಇದು ಅಂತ ಎಲ್ಲ ಕಳಿಸ್ತಾನೆ ಇದ್ದರು. ಪೋಸ್ಟ್ ಮ್ಯಾನ್ ಬಂದರು, ಜಯಲಕ್ಷ್ಮಿ ನಿಮಗೆ ಪಾರ್ಸೆಲ್ ಏನು ಬಂದಿದೆ ಅಲ್ಲಿಂದ, ಟಂಗ್ ಟಂಗ್ ಟಿಂಗ್ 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 ಅಂತ ಬೆಲ್ ಬರ್ತಲ್ಲ, ಪೋಸ್ಟ್ ಅಂತ ಹೇಳಿ ಹಾಗೆ ಬಂದು ನಮಗೆ ಗಾಬರಿ ಶುರು ಆಯಿತು. ಹಾಂ ಸತ್ಯ ಇದು ಹೇಳ್ತಾ ಇರೋದು ನಡೆದಿದ್ದು. ಹಾಗೆ ಆ ಟೈಮ್ನಲ್ಲಿ ಏನದು ಎಲ್ಲ ನಮಗೆ ಋಣ, ನಾವು ಏನೇನೋ ಅನ್ಕೋತೀವಿ ಏನೇನೋ ಆಗುತ್ತೆ, ವಿ ಹ್ಯಾವ್ ಟು ಗೋ ಆನ್ ಆಸ್ ಲೈಫ್ ಟೇಕ್ಸ್ ಯು ಅಂತ ಹೇಳ್ಬೋದು. ಆ ಟೈಮ್ನಲ್ಲಿ ನಮ್ಮ ತಂದೆಯವ್ರಿಗೆ ನಮ್ಮ ಯಜಮಾನರು ಹೇಳಿದ್ರು ಹೀ ಈಸ್ ಕಮಿಂಗ್ ಇನ್ 78 ಅಂತ ಹೇಳಿದ್ರು, ಐ ವಿಲ್ ಕಮ್ ಟು ಯುವರ್ ಹೌಸ್ ಸೀ ಯು. ಮದುವೆ ಏನಿಲ್ಲ, ಲವ್ ಗಿವ್ ಏನೂ ಇಲ್ಲ, ಅವ್ರನ್ನ ನಾನು ನೋಡಿಲ್ಲ, ಅವ್ರನ್ನ ಬರೀ ಫೋಟೋ ನೋಡಿದ್ದಾರೆ. ಎಲ್ಲ ಅಭಿಮಾನಿಗಳಿಗೆ ಫೋಟೋ ಕಳಿಸಿದ್ತಾರ, ಅವ್ರಿಗೂ ಕಳಿಸಿದ್ದೆ. ಈ ಥರ ಎಲ್ಲ ಅವ್ರು ಕಳಿಸೋವಾಗ ನೀವು ಯಾರು ನಿಮ್ಮನ್ನು ನೋಡಿಲ್ಲ, ನಿಮ್ಮದು ಫೋಟೋ ಕಳಿಸಿ ಅಂತ ಹೇಳಿ ಒಂದು ಫೋಟೋ ಇಸ್ಕೊಂಡಿದ್ದೀನಿ ಅಷ್ಟೇ ನಾನು. ಆಮೇಲೆ ನಾನು ಬರ್ತೀನಿ ಮೇ ಜೂನ್ನಲ್ಲಿ ಏನೋ ಬರ್ತೀನಿ ಅಂತ ಹೇಳಿ ಅವರು ಹಂಗೆ ಏರ್ಪಾಟ್ ಮಾಡಿದ್ರು ನೋಡೋಕ್ಕೆ ಹೋಗೋಕ್ಕೆ ಅಷ್ಟೇ. ಅಷ್ಟು ಮಧ್ಯದಲ್ಲಿ ನಮ್ಮ ತಾಯಿ ವಿಚಾರಿಸ್ತಾ ಇದ್ರು, ಏನಪ್ಪ ಇದು ಎ ಆರ್ ಮುಲ್ಕಿ, ಎ ಆರಪ್ಪ ಈ ಮುಲ್ಕಿ ಅಂದರೆ ಏನು? ಆವಾಗ ಯಾರೋ ಹೇಳಿದ್ರು, ಅದು ಕೂಡ ನಮ್ಗೆ ಗೊತ್ತಿರಲಿಲ್ಲ. ಮುಲ್ಕಿ ಅಂದರೆ ಇದು ಮ್ಯಾಂಗ್ಳೂರಿನಲ್ಲಿ ಒಂದು ಜಾಗ, ಅಲ್ಲಿ ಎಲ್ಲ ಅವರವರು ಅವರ ಹೆಸರು ಜೊತೆ ಆ ಊರದು ನೇಮ್ ಹಾಕ್ತಾರೆ ಅಂತ ಹೇಳಿ. ಹೌದಾ ಅಂತ ಹೇಳಿ ಹಾಂ ಅದು ಅಷ್ಟೇ ಅವರು. ಆಮೇಲೆ ವಿಚಾರಿಸಿದ್ರು ಏ ಯಾರು ಏನು ಅಂತ ಹೇಳಿದರೆ ಅದು ಕೂಡ ವಿಚಾರಿಸಿದೆ ನಾನು. ಆಮೇಲೆ ಯಾಕೆಂದರೆ ಇವರು ಇಷ್ಟೆಲ್ಲ ಮಾಡ್ತಾರಲ್ಲ ಏನು ಅಂತ ಅವರು ಆವಾಗ ಹೇಳಿದ್ರು, ಏ ಯಾರ್ ಅಂದರೆ ಅಬ್ದುಲ್ ರಸಾಕ್ ಮುಲ್ಕಿ ಅಂತ. ನಮ್ಮ ಯಜಮಾನ್ರ ಅಬ್ದುಲ್ ರಸಾಕ್ ಮುಲ್ಕಿ ಅಂತ ಹೇಳಿ ನಮಗೆ ಏನಿಲ್ಲ, ಯಾಕೆಂದರೆ ಯಾರೇ ಇರಲಿ ಅಲ್ವಾ ಅಂತ ಹೇಳಿ ಹೌದಾ ಅಂತ ಹೇಳಿಬಿಟ್ಟು ಅದು ನಮ್ಗೆ ಗೊತ್ತಾಯಿತು ಅವರು ಇಸ್ಲಾಂ ಧರ್ಮ ಅವ್ರದ್ದು ಅಂತ ಹೇಳಿ. ಆಮೇಲೆ ಅವರು ಬಂದು ಆವಾಗ ಏನಾಯಿತು ಅಂತ, ಆವಾಗ ಮದುವೆಗಿದ್ವಿ ಬಗ್ಗೆ ಏನಿಲ್ಲ,
ಹೀಗೆ ಲೆಟ್ರ್ ಬರಿತಾ ಇದ್ರು. ಯಾಕಂದ್ರೆ ಅವ್ರು ಕರೀತಾ ಇದ್ರು, ನಾನು ಲೆಟ್ರ್ ಬರಿತಾ ಇದ್ದೆ ಅವ್ರಿಗೆ. ಅಯ್ಯೋ ಇದೆಲ್ಲ ಬೇಡ, ಹಿಂಗೆ ಒಂದೊಂದು ಲೆಟ್ರ್ ಹೋಗೋಕೆನೆ 15 ದಿವಸ ಒಂದೊಂದು ಬರೋಕೆ ಅಷ್ಟೇ. ಪೋಸ್ಟ್ ಮಾಡೋದು ನಮ್ಮ ತಾಯಿ, ಪೋಸ್ಟ್ ಎಲ್ಲ ಓದ್ಬಿ. ಕನ್ನಡದಲ್ಲೇ ಬರಿತಾ ಇದ್ದೆ ನಾನು ಅಷ್ಟರಲ್ಲೇ, ಅವ್ರು ಕನ್ನಡದಲ್ಲೇ ಬರಿತಾ ಇದ್ರು, ಇಂಗ್ಲೀಷ್ ಅಲ್ಲ. ಅವ್ರು ಕನ್ನಡದವರೇ, ಅವ್ರ ಕನ್ನಡ ಅಭಿಮಾನಿ ಅವರು, ಅವ್ರಿಗೆ ಇಂಗ್ಲೀಷ್ ಮಾತಾಡಿದ್ರೆ ಇಷ್ಟ ಆಗಲ್ಲ. ನಿಜ, ಅವರು ಪಕ್ಕ ಕನ್ನಡ ಅಭಿಮಾನಿ ನಮ್ಮ ಯಜಮಾನರು. ಅವರು ಕನ್ನಡದಲ್ಲೇ, ಅವರಿಂದ ನಾನು ಕನ್ನಡ ಕಲ್ತಿದ್ದೀನಿ ಅಂತ ಹೇಳಬಹುದು ಕನ್ನಡ ಬರೆಯೋದು. ಯಾಕಂದರೆ ಆವಾಗ ತುಂಬ ಬರೀತಾ ಇದ್ದೆ ಕನ್ನಡದಲ್ಲಿ, ಹಾಗೆ ಇದು ಬರೆದು ಬರೆದು ಹಾಗೆ ಇದು. ಅವರು ಅಲ್ಲಿಂದ ಬರೀತಾ ಇದ್ದರು, ನಿಮ್ಮ ಅಕ್ಷರ ಚೆನ್ನಾಗಿ, ಕನ್ನಡ ಒಂದು ಪ್ರಾಕ್ಟೀಸ್ ಥರ ಆಯಿತು ನನಗೆ. ಅವ್ರು ಪಕ್ಕ ಕನ್ನಡ ಅಭಿಮಾನಿ. ಮಲಯಾಳ ಮಾತಾಡೋದು ಅವ್ರಿಗೆ ಇಷ್ಟ ಇಲ್ಲ, ಅವ್ರಿಗೆ ಕನ್ನಡನೇ ಮಾತಾಡಬೇಕು. ಅಂದರೆ ನಮಗೆ ಮದುವೆ ಬಗ್ಗೆ ಏನೂ ಇರಲಿಲ್ಲ. ಹಾಗೆ ಅವರು ಮನೆಗೆ ಬಂದು ಆ ಮನೆಗೆ ಬಂದ ಟೈಮ್ನಲ್ಲಿ ಏನಾಯಿತು ಗೊತ್ತಾ, ಅವರು ಬರೋ ಟೈಮ್ನಲ್ಲಿ ನಮ್ಮ ತಂದೆಗೆ ದೊಡ್ಡ ಹಾರ್ಟ್ ಅಟ್ಯಾಕ್. ಹೀ ಹ್ಯಾಡ್ ಅ ವೆರಿ ಬ್ಯಾಡ್ ಅಟ್ಯಾಕ್. ನಮ್ಮ ತಂದೆಗೆ ನನ್ನ ಬಗ್ಗೆ, ನನ್ನ ಒಬ್ಬಳೇ ಮಗಳು, ನನ್ನ ಅಣ್ಣ ಅವ್ರ ಹೀಸ್, ನಮ್ಮ ಅಣ್ಣ ಬಸ್ ಪ್ರೊಫೆಸರ್ ಇನ್ ನ್ಯಾಷನಲ್ ಕಾಲೇಜ್ ಬಸವಂಗಡಿ. ಅವರು ತುಂಬ ಆ್ಯಕ್ಟ್ರೆಸ್ಗಳಿಗೆ ಅವರು ಲೆಕ್ಚರರ್ ಆಗಿದ್ದಾರೆ. ರಮೇಶ್ ಅರವಿಂದ್, ವಿಷ್ಣುವರ್ಧನ್ಗೆಲ್ಲ ಅಂದರೆ ಏಜ್ ಸೇಮ್ ಇತ್ತು, ಬಟ್ ಈ ಬಿಕೇಮ್ ಎ ಲೆಕ್ಚರರ್, ಅವರು ಸ್ಟೂಡೆಂಟ್ ಆಗಿದ್ದರು. ಹಾಗೆ ಮೆನಿ ಆರ್ಟಿಸ್ಟ್ ಹ್ಯಾವ್ ಲರ್ನ್ಟ್ ಇನ್ ನ್ಯಾಷನಲ್ ಕಾಲೇಜ್ ಬಸವಂಗುಡಿ. ಅದಕ್ಕೆ ನಾನೊಬ್ಬಳೇ, ನನ್ನ ಬಗ್ಗೆ ಯೋಚನೆ ಇತ್ತು ನಮ್ಮ ತಂದೆಗೆ. ಅಷ್ಟರಲ್ಲಿ ನಮ್ಮ ಯಜಮಾನರು ಬಂದರು ಮನೆಗೆ, ಬಂದುಬಿಟ್ಟು ಹಿಂಗೆ ಏನಾಯಿತು ದಿಡಿ ಅಂತ ಹಿಂಗಾಯಿತು. ನಾನು ಬೇಜಾರಿನಲ್ಲಿದ್ದೆ ಆ ಟೈಮ್ನಲ್ಲಿ. ನಮ್ಮ ಅವ್ರಿಗೆ ಎಲ್ಲ ನಾ ತಿಂಡಿ ಗಿಂಡಿ ಎಲ್ಲ ಕೊಟ್ಟು, ನಮ್ಮ ಎರಡು ಮೂರು ದಿನ ಅವ್ರು ಬಂದು ಹೋಗ್ತಾಯಿದ್ರು, ಅವರೆಲ್ಲ ಸ್ವಲ್ಪ ಸಹಾಯ ಮಾಡಿದ್ದಾರೆ. ಆಗ ನಮ್ಮ ತಂದೆಯವರು ಹೇಳಿದ್ರು, ನಮ್ಮ ಮಗಳದೇ ಚಿಂತೆ, ನನ್ನ ಶೂಟಿಂಗ್ ಎಲ್ಲ ಹೋಗ್ತಾ ಇದ್ದೆ ಅಂತ ಹೇಳಿ, ಏನು ಚಿಂತೆ ಮಾಡಬೇಡಿ, ಮದುವೆ ಆದರೆ ನಾನು ಮದುವೆ ಆಗ್ತೀನಿ ಅಂದರು ಅವರು. ಹಾಗೆ ಕೇಳಿದ್ದು ಮದುವೆನಾ, ಅದು ನಮ್ಮ ತಂದೆಗೆ ಇದು ಆಗಿರಲಿಲ್ಲ. ಮತ್ತು ಅವ್ರಿಗೆ ಏನು ಬಂತೋ ಏನೋ ನನಗೆ ಗೊತ್ತಿಲ್ಲ. ನನಗೆ ಕೇಳಿದ್ರು, ನಿಮಗೆ ಇಷ್ಟ ಇದೆಯಾ? ನನ್ನ ತಂದೆ ಅವ್ರು ಹೋದ ಮೇಲೆ ಕೇಳಿದರು, ಇವರು ಹಿಂಗೆಲ್ಲ ಲೆಟ್ರ್ ಬರೀತಾ ಇದ್ರಲ್ಲ, ನಾನು ಲೆಟ್ರ್ ಬರೀತಾ ಇದ್ದೆ, ಆಮೇಲೆ ಇಷ್ಟೆಲ್ಲ ಅವ್ರು ಕಳಿಸ್ತಾ ಇದ್ರು, ನನಗೆ ಏನು ಕೂಡ ಯಾಕೋ, ನಮ್ಮ ತಂದೆ ಇಲ್ಲಾಂದರೆ ನಾನು ಹೆಂಗೆ ಶೂಟಿಂಗ್ ಹೋಗೋದು? ಇವಾಗೆಲ್ಲ ಧೈರ್ಯವಾಗಿ ಹುಡುಗಿರಲ್ಲ, ಆವಾಗೆಲ್ಲ ಒಂಥರ ಆ ಥರ ರೂಢಿ ಆಯಿತು. ನಾನು ಆವಾಗೆಲ್ಲ ನಮ್ಮ ತಂದೆನೇ ಬರೋರು, ಹೇಗೆ ಹೋಗೋದು, ಇದೇ ಮಾಡಿಬಿಡೋಣ, ನಮ್ಮ ತಂದೆಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಹೇಗೆ, ಇವರು ಕೂಡ ತುಂಬ ಒಳ್ಳೆಯವರು ಥರ ಅನಿಸ್ತಾ ಇದೆ ನನಗೆ, ಇದೆಲ್ಲ ಇದು ಆಗ್ತಾ ಇದೆ ಅಂತ ನಾನು ಹೇಳಿದ್ದೆ. ಜಾತಿ ಬೇರೆ ಇತ್ತಲ್ಲ, ನಮ್ಮ ಅಣ್ಣನಿಗೆ ಸ್ವಲ್ಪ ಇತ್ತು, ಬೇಡ ಜಾತಿ ಸ್ವಲ್ಪ ಇದೆಯಲ್ಲ ಹೇಗೆ ಏನು ಅಂತ ನಮ್ಮ ಅಣ್ಣನಿಗೆ ಇತ್ತು. ನಮ್ಮ ತಂದೆ ತಾಯಿಗೆ ಅಷ್ಟಿರಲಿಲ್ಲ, ಅವರು ಎಗೇನ್ಸ್ಟ್ ಇದ್ದರೆ ನಾನು ಮಾಡ್ತಾನೂ ಇರಲಿಲ್ಲ, ಅವ್ರಿಗೆ ಏನು ಎಗೇನ್ಸ್ಟ್ ಇರಲಿಲ್ಲ. ಜಾತಿ ಬಗ್ಗೆ ನಾವು ನೋಡೋಕ್ಕಾಗೋದಿಲ್ಲ. ನನಗೂ ಇವಾಗಲೂ ನನಗೆ ಜಾತಿ ಎಲ್ಲ ಒಂದೇ, ಜಾತಿ ಬೇರೆ ಇರ್ಬೋದು, ಕ್ಯಾರೆಕ್ಟರ್ ಆಫ್ ದ ಪರ್ಸನ್ ನೋಡಿ. ಮುಸ್ಲಿಮ್ಸ್ನಲ್ಲಿ ಎಷ್ಟೋ ಒಳ್ಳೆಯವರು ಇದ್ದಾರೆ, ನಾನು ತುಂಬ ವರ್ಷ ಮುಸ್ಲಿಮ್ಸ್ ಜೊತೆ ಎಲ್ಲ ಅವರು ಊರಿನಲ್ಲಿ ಎಲ್ಲ ಹೋಗಿದ್ದೀನಿ, ಎಷ್ಟು ಒಳ್ಳೆಯವರು ಗೊತ್ತಾ, ತುಂಬ ಒಳ್ಳೆಯವರು ಅವರು, ಜನ ತುಂಬ ಒಳ್ಳೆಯವರು ಇದ್ದಾರೆ. ನಾನು ಒಂದು ಕರ್ಚಿಫ್ ಕೂಡ ಇನ್ನು ನಾನು ಅಲ್ಲಿಯೇ ಹೋಗಿ, ನಾನು ಅವ್ರಿಗಿಂದ ಏನು ಒಂದು ಕರ್ಚಿಫ್ ಕೂಡ ಹೋಗಿದ್ದಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ ನಾನು, ಯಾಕೆಂದರೆ ಅಲ್ಲಿ ಹೋಗೋದು ಬರ ಅಲ್ಲಿ ಸ್ಟೇ ಮಾಡಿಲ್ಲ ನಾನು, ತುಂಬ ಪ್ರೀತಿಯಿಂದ. ಅವ್ರಿಗೂ ಭಯ ಇತ್ತು, ಏನಪ್ಪ ಇವರು ಹೋಗಿ ಒಂದು ಫಿಲಿಮ್ ಆ್ಯಕ್ಟರ್ನ ಮದುವೆ ಆಗಿದ್ದಾರೆ ಅಂತ, ಅವ್ರಿಗೂ ಭಯ ಇರುತ್ತೆ ನೋಡಿ. ಯಾಕೆಂದರೆ ಅವ್ರಿಗೂ ಭಯ ಇರುತ್ತೆ, ಇದು ಬೇರೆ ಅದು ಬೇರೆ, ಹಿಂದೂನ ಮದುವೆ ಆಗಿದ್ದಾರೆ, ಇದು ಫಿಲಿಮ್ ಆ್ಯಕ್ಟರ್ನ ಮದುವೆ ಆಗಿದ್ದಾರೆ, ಹೆಂಗಿರ್ತಾರೋ ಏನೋ. ಹಾಗೆ ಅಲ್ಲ ನಿಜವಾಗ್ಲು ಹಿಂಗಿತ್ತು ನಿಜ. ಆದರೆ ನನ್ನ ನೋಡಿದ ಮೇಲೆ ಹೆಸರು ಕೂಡ ಅವ್ರು ಹೇಳಿದ್ರು, ನಿಮಗೆ ಒಂದು ಥರ ಮುಸ್ಲಿಂ ಹೆಸರು ಇಡೋಣ ಅಂತ ಹೆಸರು ಚೇಂಜ್ ಮಾಡಿದರು. ಅಂದರೆ ಜಯಲಕ್ಷ್ಮಿನೂ ಎಲ್ಲರೂ ಕರೀತಾರೆ, ನನಗೆ ಜಮೀಲ ಅಂತ ಹೆಸರಿಟ್ಟರು. ಜಮೀಲ ಅಂದರೆ ಜಯಲಕ್ಷ್ಮಿ ಅಂತ ಏನು ಅರ್ಥ ಇದೆ? ಜಯಲಕ್ಷ್ಮಿ ಒಳ್ಳೆಯದು, ಲಕ್ಷ್ಮಿ ಬರಲಿ, ಜಯ ಜಯ ಆಗಲಿ, ಅದೇ ಥರ ಜಮೀಲ ಅದು ಅದೇ ಅರ್ಥ. ಹೆಸರು ಮಾತ್ರ ಒಂಥರ ವಿಚಿತ್ರವಾಗಿ ಅನಿಸ್ಬೋದು, ಒಳ್ಳೆ ಹೆಸರದು, ಇದು ಅರಬಿಕ್ ವರ್ಡ್ ಅದು. ಹಿಂದೂಸ್ಗೆ ಒಂದು ಒಂಥರ ಡಿಫ್ರೆಂಟ್ ವಿಚಿತ್ರ ಅನಿಸ್ಬೋದು, ಆದರೆ ಇಟ್ ಇಸ್ ಅ ವೆರಿ ನೈಸ್ ನೇಮ್.
ನನಗೆ ಜಮೀಲ ಕರೆದ್ರು ಇಷ್ಟ ನನಗೆ, ನಾನು ಅಲ್ಲಿ ಕೂಡ ನನಗೆ ಜಮೀಲ ಕರೀತಾರೆ, ಇಲ್ಲಿ ಜಯಲಕ್ಷ್ಮಿ ಕರೀತಾರೆ. ನನಗೆ ಏನು ಗೊತ್ತಾ, ಅಲ್ಲಿ ಕೂಡ ಜನ ಇದ್ದಾರೆ, ಇಲ್ಲಿ ಕೂಡ ಜನ ಇದ್ದಾರೆ, ಎಲ್ಲರೂ ನವರು ಅಂತ ನನಗೆ. ಹಾಂ, ಸತ್ಯವಾಗಲೂ ಒಂದೇ ಒಂದು ಕಂಡೀಷನ್ ನಮ್ಮ ಯಜಮಾನರು ಮಾಡಿದ್ರು. ಏನು ಗೊತ್ತಾ, ನಾನು ಸೌದಿನಲ್ಲಿದ್ದೀನಿ, ನೀವು ಆ್ಯಕ್ಟಿಂಗ್ ಮಾಡಬೇಡಿ ಅಂತ ಹೇಳಿದರು. ನನಗೆ ಆ್ಯಕ್ಟಿಂಗ್ ಮೇಲೆ ಎಲ್ಲ ತುಂಬ ಆಸೆ ಇತ್ತು, ಆದರೆ ಇನ್ನು ಮಾಡಬೇಡಿ, ನಾನು ಅಲ್ಲೇ ಇರ್ತೀನಿ, ಒಂದೊಂದು ಸಲ ನಿನಗೂ ನಾನು ದುಬೈಗೆ ಕರ್ಕೊಂಡು. ಅದೊಂದು ರಿಸ್ಟ್ರಿಕ್ಷನ್ ನಮ್ಮ ಯಜಮಾನರು, ಅವ್ರ ಯಜನ ಎಲ್ಲ ತುಂಬ ಚೆನ್ನಾಗಿ ಇದ್ದರು, ನಮ್ಮ ಯಜಮಾನರು ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದರು. ಹೌದು, ಅವರಿಗೆ ಸ್ವಲ್ಪ ಕಂಡೀಷನ್ ಇತ್ತು, ಇದು ಮಾಡಬಾರ್ದು ಇದು ಮಾಡಬಾರ್ದು. ನಾನು ಎಷ್ಟೋ ಜನರನ್ನ ಜೊತೆಯಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ನನಗೆ ಮನಸ್ಸಿನಲ್ಲಿ ಏನಿರಲಿಲ್ಲ, ನಾನು ಫ್ರೀ ಆಗಿರ್ತೀನಿ. ಅವ್ರನ್ನಲ್ಲಿ ಸ್ವಲ್ಪ ಒಂಥರ ರಿಸ್ಟ್ರಿಕ್ಷನ್ಸ್ ಇತ್ತು, ಅದೆಲ್ಲ ನಾನು ಫಾಲೋ ಮಾಡಿದೆ. ಯಾಕೆಂದರೆ ನಾನು ಹೇಗೆ ಅಂದರೆ, ನಮ್ಮ ಚಿಕ್ಕವಳಾಗಿದ್ದಾಗ ನಮ್ಮ ತಂದೆ ಹೇಗೆ ಹೇಳ್ತಾರೋ ಹಾಗೆ ಕೇಳ್ಕೊಂಡು ಬಂದೆ. ಮದುವೆ ಆದಮೇಲೆ ಯಜಮಾನರು ಹೆಂಗೆ ಹೇಳ್ತಾರೆ ನಾವು ಹಾಗೆ ಕೇಳ್ಕೊಂಡು ಬರಬೇಕಲ್ಲ, ಅದಕ್ಕೆ ಇಟ್ಸ್ ನನ್ನದು ಹಾಗೆ ರೂಢಿ. ಹಾಗೆ ಕೇಳ್ಕೊಂಡು ಬಂದು ನಾನು ಅದಕ್ಕೆ ನಾನು ಕೆಲದೆಲ್ಲ ಮಾಡಿದ್ದೀನಿ. ಆಮೇಲೆ ಪೆಂಡಿಂಗ್ ಪಿಕ್ಚರ್ಸ್ ಮಾಡಿದ್ದೆ, ಆಮೇಲೆ ನಾನು ಮಾಡಿಲ್ಲ. ಆಮೇಲೆ ಅವರು ನನಗೆ ಒಂದು ಕುರಾನ್ ತಂದುಕೊಟ್ರು, ಕುರಾನ್ ಇದೆಲ್ಲ ಓದಬೇಕು, ನೀವು ನಂಬ್ತೀರ. ನನಗೆ ತುಂಬ ಇಂಟ್ರೆಸ್ಟ್ ಇತ್ತು. ಪ್ರಾಫಿಟ್ ಮೊಹಮ್ಮದ್ ಬಗ್ಗೆ ಒಂದು ಬುಕ್ ಕೊಟ್ಟರು, ಕಣ್ಣಲ್ಲಿ ನೀರೇ ಬರುತ್ತೆ. ಅವರು ಮಾಡಿರೋ ನಮ್ಮ ಹಿಂದೂಸ್ ಥರಾನೇ, ಹಿಂದೂ ಭಗವದ್ಗೀತಾ ಮಹಾಭಾರತದಲ್ಲಿ ಎಲ್ಲ ಏನೇನು ಕತೆ ಇದೆ ಸೇಮ್ ಥಿಂಗ್, ಎವ್ರಿ ರಿಲಿಜನ್ ಇಸ್ ವೆರಿ ನೈಸ್. ನಾನು ಬೈಬಲ್ ಕೂಡ ಓದಿದ್ದೀನಿ, ಯಾಕೆಂದರೆ ನಾನು ನನಗೆ ತುಂಬ ಕ್ರಿಶ್ಚಿಯನ್ಸ್ ಫ್ರೆಂಡ್ಸು ಇದ್ದರು ನಾವು ಏರ್ಫೋರ್ಸ್ ಸ್ಕೂಲ್ನಲ್ಲಿರೋವಾಗ, ಲೂಸಿ ವರ್ಗೀಸ್ ಅಂತ ಹೇಳಿ. ಸೊ ಎಲ್ಲ ಕಡೆಯೂ, ಸೊ ಫಾರ್ ಮೀ ಎಲ್ಲ ಒಂದು ಎಲ್ಲ ಒಗ್ಗಟ್ಟು ಥರನೇ ಇದೆ. ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಹಾಗೆ ಆಯಿತು, ತುಂಬ ವರ್ಷ ನಾನು ಮಾಡಿಲ್ಲ. ಅವ್ರು ನನ್ನ ಸೌದಿನಲ್ಲಿ ನಾನು ಜಾಸ್ತಿ ಇರಲಿಲ್ಲ, ಕೆಲವರೆಲ್ಲ ನನಗೆ ಬಯೋರು ಅವರಲ್ಲೇ ಇದ್ದರು, ಮುಕ್ಕಾಲು ಭಾಗ ನಾನು ಇಲ್ಲೇ ಇದ್ದೆ, ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಯಜಮಾನರು ಹೇಳಿದ್ರು ಏನು ಟಚ್ ಇಟ್ಕೋಬೇಡಿ, ಕೆಲವರೆಲ್ಲ ಬಂದರು ಆವಾಗ ಸೈನ್ ಮಾಡೋಕ್ಕೆ, ನಾನು ಈಗ ನಾನು ಮಾಡೋದಿಲ್ಲ ಮಾಡೋದಿಲ್ಲ ಅಂತ ಹೇಳಿದೆ. ಎರಡು ಮೂರು ಸಲ ಬಂದರು, ಆಮೇಲೆ ಯಾರೂ ಬಂದಿಲ್ಲ. ಸ್ಪ್ರೆಡ್ ಆಗುತ್ತಲ್ಲ ನಮ್ಮ ಫೀಲ್ಡೇ ಹಾಗೆ ಅಲ್ವಾ, ಇವರು ಮಾಡಲ್ಲ ಅಂದರೆ ಮಾಡೋದಿಲ್ಲ ಅಷ್ಟೇ. ಅವರು ಮತ್ತೆ ಯಾರೂ ಬಂದಿಲ್ಲ. ಮಧ್ಯದಲ್ಲಿ